ಈ ಮಗನ ನೀರು ಇಳಿಸ್ಬಿಟ್ಟು ನೋಡ್ರಿ ಅವನವನ ಏನಾರ ತಗರಿ ನನಗಂತ್ರ ಜೋತಿರ್ದಾಗ ಎಲ್ಲ ಇದಾಗಿಬಿಟ್ಟೈತ್ರಿ ಇದೇನಾರ ತಗರಿ ನೀವಟ್ಟು ನೀರು ಇಳಿಸ್ರಿ ಆ ಮಗ ಮಗಳ ಕೈ ಅವರ ಗಟ್ಟಿಗಾಡಿ ನೀನು ಮೊದಲು ಈ ಮನೆಯಲ್ಲಿ ಸ್ಥಾನ ಇಲ್ಲ ಹೋಟೆಲ್ ಮಾಡ ಈ ಭಾರತದ ಗೌರವ ಎದುರಿಕೆ ಇದ್ರೆ ಎಲ್ಲರ ಕಡೆಗಳ ಅಡಿಗೆ ಬಾಗಿಲು ಮುಚ್ಚಿಕೊಂಡು ಹುಚ್ಚಿ ಹೋಯ್ತಾರೆ ಆಂಧ್ರದಲ್ಲಿ ನಮಗೆ ಸಿಕ್ಕಂತ ಮಾಡ್ತೀರಾ ಹಾಲಕ ಚಾತೆ ಸಚ್ಚಿನ ಸೂಳ ಮಕ್ಕಳಿನ ನೀವು ನಿಜವಾಗಿ ನೀವು ನಿಮ್ಮ ಅಪ್ಪನ ರಕ್ತಕ್ಕೆ ಹೊಟ್ಟಿದ್ದೇ ನಿಜವಾಗಿದ್ದರೆ ಕಟ್ಟೆ ಹಾಕಿದ ಪುಂಡ ಹುಲಿಯನ್ನು ಬಿಚ್ಚಿಕೊಳ್ಳದೆ ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕದೆ ಬಿಡುವುದಿಲ್ಲ ಈ ರಚ್ಚಿಗೆ ರಂಗನ ಹುಲಿ ಪುಂಡ ಹುಲಿಯನ್ನು ಕಂಡುಕೊಂಡು ತೋರಿಸಿರಿ ನಾವೇನು ಮಾಡಲಿ ಹುಚ್ಚ ಸುಳೆ ಮಗನ ನಮಗೆ ಹತ್ತಿರ ಹೇಳುವ ಹುಚ್ಚ ಸುಳೆ ಮಕ್ಕಳಿರ ಬೆಚ್ಚಿ ನೋಡ್ರಿ ನನ್ನನ್ನ ಈ ಗಜೇಂದ್ರ ಗರ್ಜಿಸಿ ಗಂಡುಗಳಲ್ಲಿ ಹತ್ತಿದರೆ ನೀವೆಲ್ಲರೂ ಶಿವನ ಪಾದ ಕನ್ನಡ ಮಕ್ಕಳಿರ ಮುಚ್ಚಲೇ ಬಾಯಿ ಅಮ್ಮನ ಶಿವನ ಪಾದಕ್ಕೆ ಸೇರಿಸಕ್ಕಿಂತ ಮುಂಚಿತವಾಗಿ ಹೆಣ್ಣಿನ ಕಳಿಸಿದೆ ಆ ಯಮರಾಜನಿಗೆ ಸುವರ್ಣ ಸುವರ್ಣ ಒಳಗಡೆಯಿಂದ ಬಂದೂಕು ತೆಗೆದುಕೊಂಡು ಬರಮ್ಮ ಈ ನಾಯಿ ಸುತ್ತು ಬಿಡೋಣ ತೆಗೆದುಕೊಂಡು ಈ ಬಂಧುಗಳು ತೋರಿಸವನಿಗೆ ನಿನ್ನ ತಾಕತ್ತನ್ನ ಗೌಡ್ರೆ ಮತ್ತೆ ಮುಖ ನೋಡ್ತಾ ಇದ್ದೀರಾ ಹಾರಿಸಿ ಬಿಡಿ ಅವನಿಗೆ ಗುಂಡನ್ನ ಗಂಡನ ಮನೆಯ ಬಿಟ್ಟು ಬಂದು ಹೆಣ್ಣನಿಗೆ ಗುಂಡು ಹಾರಿಸು ಅಂತ ಹೇಳುವ ರಂಡೆ ಎಷ್ಟಿರಬೇಕಲ್ಲ ತಿಂಡೆ ಈ ನಿನ್ನ ಗುಂಡಿನ ಹೇಟಿಗೆ ಹೆದರುವ ಗಂಡು ನಾನಲ್ಲೇ ನಿಮ್ಮೆಲ್ಲರ ಗುಂಡ ಕತ್ತರಿಸುವ ಬಂದ ಪುಣ್ಯ ಹುಲಿಯರು ನೀನೊಬ್ಬ ಗಂಡನೆಯ ಗಂಡಸಿ ಆದರೆ ನಿನ್ನನ್ನು ತಾಕತ್ತಿದ್ದರೆ ನಿಜವಾಗಲೂ ನೀನು ನಿಮ್ಮಪ್ಪನ ಏನಾಗಿದೆ ಈ ಬಂಧುಕಿಗೆ ಸುಮಣ ಈ ಬಂಧುಗಳಿಗೆ ಕೊಂಡು ಯಾರು ಬಂದರೆ ನಾನೇ ತೆಗೆದಿದ್ದೇನೆ ಯಾವ ಕಾರಣಕ್ಕಾಗಿ ಅದು ನನ್ನ ಪ್ರೀತಿಗಾಗಿ ನಿನ್ನ ಜನ್ಮಕ್ಕೆ ಬೆಂಕಿ ಹಚ್ಚು ಬಡವರ ಹೆಣ್ಣಿಗೆ ಬೆಂಗಾವಲಾಗಿ ಬದುಕಿನ ದಾರಿ ತೋರಿಸಬೇಕು ಅದನ್ನು ಬಿಟ್ಟು ಸಿಕ್ಕ ಸಿಕ್ಕ ಬಡ ಹೆಣ್ಣು ಮಕ್ಕಳ ಚೀಲಕ್ಕೆ ಕೈ ಹಾಕುತ್ತಿರವಿಲ್ವಾ ನಾಚಿ ಹೋಗುದಿಲ್ಲ ನಿನ್ನ ಗಂಡು ಜನ್ಮಕ್ಕೆ ನಾಳೆ ನಿನ್ನ ತಂಗಿಯನ್ನು ಆ ಗಜೇಂದ್ರ ಹೊತ್ತುಕೊಂಡು ಹೋದ್ರೆ ಏನು ಮಾಡ್ತೀಯನ್ನ ಸುಮಣ ಆ ಹರ್ಷಿಗಳನ್ನು ಹೊತ್ತುಕೊಂಡು ಹೋಗೋಕ್ಕಿಂತ ಮುಂಚಿತವಾಗಿ ನನ್ನಲ್ಲಿ ಕತೆ ಮುಗಿಸಿಬಿಡ್ತೀನಿ ಅವನ ಕತೆ ಈಗಲೇ ಮುಗಿಸಿಬಿಡ್ತೀನಿ ನಿನ್ನ ತಂಗಿಯನ್ನು ಹೊತ್ತು
ಹೊತ್ತುಕೊಂಡು ಹೋದ್ರೆ ಏನು ಮಾಡ್ತೀಯ ಅಂದಿದ್ದಕ್ಕೆ ನಿನಗೆ ಇಷ್ಟೆಲ್ಲ ಮೋಸವಾಯಿತು. ಈಗಿನ ಚಾಟಿ ಹೇಗಿದೆ ಅಣ್ಣ ನೋಡು, ಈಗಿನ ಚಾಟಿ ಹೇಗಿದೆ ನನ್ನ ಬಯಲ ಆಕ್ರೋಶ ಉಕ್ಕಿ ಹರಿಯುತ್ತಿದೆ. ನಿನ್ನಲ್ಲಿ ಗಂಡಸಾಗಿ ನೀನೊಬ್ಬ ಗಂಡಸಾದರೆ ಬೆಚ್ಚಗೊಳ್ಳಲೇ ನನ್ನನ್ನು ನಿನ್ನ ಎದೆಗೊಂಡಿಗೆ ಬಗೆದು ನಿನ್ನ ಬಿಸಿ ರಕ್ತವನ್ನು ಕುಡಿದು ಬಿಟ್ಟನ ಮಗನೇ ಎತ್ತರ. ಅಣ್ಣ ನಿನ್ನ ತಂಗಿಯನ್ನು ಹೊತ್ತುಕೊಂಡು ಹೋದ್ರಿ ಏನು ಮಾಡ್ತೀಯ ಅಂದಿದ್ದಕ್ಕೆ ನಿನಗೆ ಇಷ್ಟೊಂದು ಆಕ್ರೋಶವಾಯಿತು. ಆದ್ರೆ ಅವನ ಹೆಂಡತಿಯನ್ನು ನೀವು ಹೊತ್ತುಕೊಂಡು ಬಂದು ನಿಂತಿದ್ರೆ ಅವನಿಗೆ ಎಷ್ಟು ಆಕ್ರೋಶವಾಗಿರಬಾರ್ದು. ಬಿಟ್ಟು ಇವಳು ಮಾತು ಏನ್ ಕೇಳ್ತಾ ಇದ್ದೀರಾ? ಮೊದಲು ಅವನ ಕಥೆಯನ್ನ ಮುಗಿಸ್ಬಿಡಿ. ಏ ಮಾರಿಗಟ್ಟ ಹೊಯ್ ಮಾರಿ ಹೆಣ್ಣೆ, ಬೀದಲ್ಲಿ ಬಿದ್ದ ಪೂಜೆಯನ್ನು ತಂದು ನನ್ನ ಮನೆಗೆ ಈ ಊಟೆಯನ್ನು ಮಾಡಿಕೊಟ್ಟಿದ್ದೆ ನನ್ನದೊಂದು ದೊಡ್ಡ ತಪ್ಪು. ನಿನ್ನಂತ ಮನೆಗೆ ಬರ್ತದೆ ಮಾಂಗಲ್ಯದ ಬೆಲೆ. ಮೊದಲು ನಾ ಕಟ್ಟಿದ ಮಾಂಗಲ್ಯವನ್ನು ಬಿಸಾಕಲೇ, ಮೊದಲು ಬಿಸಾಕು. ಗಜೇಂದ್ರ, ನಿನ್ನಂತ ಬಂಡಗೆಟ್ಟ ಗಂಟಿನ ಜನ ಇರೋದಕ್ಕಿಂತ ಇಂಥ ಶ್ರೀಮಂತರ ಕೈ ಹಿಡಿದ್ರೆ ನಾನು ಆಗಿರ್ಬೋದು. ಯಾರಿಗೆ ಬೇಕೋ ನಿನ್ನ ಮಾಂಗಲ್ಯ. ಆ ಮಂಗಲ ಮೊದಲು ಬಿಸಾಕು. ಈ ಮರಗಜ್ಜನ ಗೊತ್ತು ಮಾಂಗಲ್ಯವಿದೆ. ಈ ಮಾಂಗಲ್ಯವನ್ನು ಬಿಚ್ಚಿ ಬಿಸಾಕುವುದಕ್ಕೆ ನಾನೇ ಹುಚ್ಚೆ ಅಲ್ಲ. ಈ ಮಾಂಗಲ್ಯವನ್ನು ಕಟ್ಟಿಕೊಂಡು ಈ ಸಮಾಜದ ಮುಂದೆ ಬಾಳಿ ಬದುಕುತ್ತೇನೆ. ಈ ಮಾಂಗಲ್ಯವನ್ನು ಬಿಚ್ಚಿ ಬಿಸಾಕಿದೆಯಲ್ಲ, ನೀನು ಹುಚ್ಚೆ ಆಗ್ತೀಯ. ಹುಚ್ಚೆ ಸುಳ್ಳಿಯಾಗಿ ಸತ್ತು ಹೋಗ್ತೀಯ. ಇದೇ ಈ ಗೆಳತಿಯ ಶಾಪ. ಹೊರಗಡೆ ಬಿಸಾಕು ಆ ಮಂಗಲ. ಈ ಮಾಂಗಲ್ಯವನ್ನು ಬಿಚ್ಚಿ ಬಿಸಾಕುವುದಕ್ಕೆ ಅಲ್ಲ ನಾನು ತಗೊಂಡಿರೋದು. ಈ ಮಾಂಗಲ್ಯವನ್ನು ಕಟ್ಟಿಕೊಂಡು ಈ ಸಮಾಜದ ಮುಂದೆ ಬೆಚ್ಚಿ ಬಾಳುತ್ತೇನೆ. ಗಜೇಂದ್ರಪ್ಪ, ಸುಡುವ ಸೂರ್ಯನಂತೆ ಸಿಡಿಗೆದ್ದು ಬಾ. ಇವರೆಲ್ಲರ ಮುಂದೆ ನನಗೆ ತಾಳಿ ಕಟ್ಟು ಬಾ ಗಜೇಂದ್ರಪ್ಪ.
ನನ್ನ ಗಂಡುಗಳು ನಿನ್ನ ಕೊಡಲಿಗೆ ಬಿತ್ತನೆ. ಏ ಗೌಡ, ಇಲ್ಲಿವರೆಗೆ ಮಾತ್ರ ನಿನ್ನೆ ಹವ ಇತ್ತು. ಇನ್ಮೇಲೆ ಈಗ ಚಂದ್ರನ್ನೇ ಹವ. ನಿನ್ನ ತಂಗಿಗೆ ತಾಳೆ ಕಟ್ಟಿದ್ದಾಯ್ತು, ನಿನ್ನ ತಂಗಿಗೆ ಮಾಂಗಲ್ಯ ಭಾಗ್ಯ ಕೊಟ್ಟಿದ್ದು ಆಯ್ತು. ಅದೇನು ಹರ್ಕೊಂತೀವೋ, ಅದೇನು ಕಿತ್ತೋ ಮಗಳೇ, ಅದೇನು ಹರ್ಕೊಂತೀವೋ ಅದೇನು ಕಿತ್ತೋದ್ರೆ ಕೆತ್ತೋಲೆ. ತೀರ್ಥ ಕುಲದಲ್ಲಿ ಜನ್ಮ ತಾಳಿದ ನಂಜಗೌಡ ಇಲ್ಲಿವರೆಗೆ ಹಿಂದೆ ಹವ ಇತ್ತು. ಇನ್ಮೇಲೆ ಈ ಗಜೇಂದ್ರನೇ ಈ ರೈತ ಕಾಲಿಟ್ಟರೆ ನಿಮ್ಮಂತ ಶ್ರೀಮಂತರು ಎಲ್ಲ ಎಂದಾದರೂ ಒಂದಿನ ಮಣ್ಣು ಮುಕ್ಕೋದು ನಿಜನೇ ಮಕ್ಕಳಿಲ್ಲ. ಬರ್ತೀನಿ ಸುವರ್ಣ, ಇಂಥ ಕೆಲಸ ಬಾ ಹೋಗೋಣ. ತಪ್ಪು ಮಾಡಿದೆ, ನನ್ನ ಕಣ್ಮುಂದೆ ನಿರ್ಮಲ